ಈಗ ತಾನೆ ಟಗರು ಪಲ್ಲೆ ನೋಡಿದ್ವಿ. ಈ ವರ್ಷದ್ದು ಒನ್ ಆಫ್ ದ ಬೆಸ್ಟ್ ಫಿಲಮ್ಸ್ ಅಂತ ಹೇಳಕ್ ಇಷ್ಟಪಡ್ತೀನಿ. ತುಂಬಾ ಅದ್ಭುತವಾಗಿದೆ. ಅಂಡ್ ನೇಟಿವಿಟಿ ಸಿನಿಮಾ ಇದು, ಪ್ಲಸ್ ನಮ್ಮ ನಾಗಭೂಷಣ್ ಅವ್ರದ್ದು ಒಂದು ಅದ್ಭುತವಾದ ನಟನೆ ನೋಡ್ಬೋದು. ಪ್ಲಸ್ ನನಗೆ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಗಿತ್ತು ತಾರಮ್ಮ ಅಂಡ್ ರಘು ಸರ್ ಜೋಡಿ, ಬಹಳ ಅದ್ಭುತವಾಗಿದೆ. ಅಂಡ್ ಸಂಭಾಷಣೆ ಕೂಡ ನನಗೆ ಎಸ್ಪೆಷಲಿ ಕ್ಲೈಮ್ಯಾಕ್ಸ್ ಅಲ್ಲಂತೂ ತುಂಬಾ ಕನೆಕ್ಟ್ ಆಯ್ತು. ಶೋರ್ ಶಾರ್ಟ್ ಸಿನಿಮಾ, ಎಲ್ಲರೂ ಥಿಯೇಟರ್ ಬಂದು ನೋಡಿ. 100% ಎಲ್ಲರಿಗೂ ತುಂಬಾ ಖುಷಿ ಕೊಡೋ ಸಿನಿಮಾ. ಅಂಡ್ ಧನಂಜಯ್ಗೆ ಕಂಗ್ರಾಚುಲೇಷನ್ ಮುಂಚೆನೆ ಹೇಳಕ್ ಇಷ್ಟಪಡ್ತೀನಿ, ರಿಲೀಸ್ ಮುಂಚೆನೆ, ಯಾಕಂದ್ರೆ ಸಿನಿಮಾ 100% ಶೋರ್ ಶಾರ್ಟ್ ಸಿನಿಮಾ. ನಮ್ಮ ನಾಗಭೂಷಣ್ ಅವರು ಕೌಶಲ್ಯ ಸುಬ್ರಜಾರಮ್ಮ ಶೂಟಿಂಗ್ ಮಾಡ್ಬೇಕಾದ್ರೆ ಟಗರು ಪಲ್ಯ ಬಗ್ಗೆ ತುಂಬಾ ಮಾತಾಡ್ತಾ ಇದ್ರು. ಅಂಡ್ ಟಗರು ಪಲ್ಯ ಸಾಂಗ್ಸ್ ತುಂಬಾ ಕೇಳಿಸ್ತಾ ಇತ್ತು. ಅವಾಗೆ ಪ್ರಮೋಷನ್ ಶುರು ಮಾಡ್ಬಿಟ್ಟಿದ್ರು. ಬಟ್ ಅವ್ರು ಎಷ್ಟು ಎಕ್ಸೈಟ್ಮೆಂಟ್ ಅಲ್ಲಿ ಈ ಸಿನಿಮಾ ಕಾನ್ಫಿಡೆಂಟ್ ತೋರಿಸ್ತಾ ಇದ್ರು, ಅದ್ ಇವತ್ತು ನನಗೆ ನಿಜ ಅನಿಸ್ತದೆ. ಯಾಕಂದ್ರೆ ಇದು ಒಂದು ಕಂಪ್ಲೀಟ್ ಡಿಫ್ರೆಂಟ್ ಸಿನಿಮಾ. ಅಂದ್ರೆ ಒಂದು ಹಳ್ಳಿ ಸೊಗಡು, ಹಳ್ಳಿ ಆಚಾರ ವಿಚಾರನ ತೋರಿಸ್ಕೊಡಂತ ಸಿನಿಮಾ. ಬಹುಶಃ ಎಲ್ಲೋ ಒಂದ್ ಕಡೆ ಅದು ಅಂದ್ರೆ ನಾವು ತುಂಬಾ ಫ್ರೀಕ್ವೆಂಟ್ ಆಗಿ ಅಂದ್ರೆ ಸಿನಿಮಾಗಳಲ್ಲಿ ಈ ತರ ಕಂಟೆಂಟ್ ನ ನೋಡಿರಲ್ಲ. ಸೊ ನನಗೆ ತುಂಬಾ ಒಂದು ಒಳ್ಳೆ ಕಂಟೆಂಟ್ ಅನ್ನಿಸ್ತು ಇದು. ಅಂಡ್ ಬೇರೆ ರೀತಿಯಾದಂತ ಒಂದು ಎಂಟರ್ಟೈನ್ಮೆಂಟ್. ಅಂಡ್ ನನಗೆ ಈ ಸಿನಿಮಾ ನೋಡ್ಬೇಕು ಅಂತ ಅನ್ಸಿದ ಕಾರಣನೇ ಈ ಸಿನಿಮಾದಲ್ಲಿ ಇರುವಂತ ಸ್ಟಾರ್ ಕಾಸ್ಟ್. ತಾರಮ್ಮ, ರಘು ಸರ್, ನಾಗಭೂಷಣ್, ಅಮೃತಾ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಫಸ್ಟ್ ಟೈಮ್, ಬಟ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಒಂದು ಬೇರೆ ರೀತಿಯಾದಂತ ಒಂದು ಎಂಟರ್ಟೈನ್ಮೆಂಟ್. ಅಂಡ್ ನೀವು ಈ ಸಿನಿಮಾನ ನಿಮ್ಮ ಫ್ಯಾಮಿಲಿ ಸಮೇತ ನೋಡಬೇಕು. ಕುಟುಂಬದ ವ್ಯಾಲ್ಯೂ ತಿಳಿಸ್ಕೊಡೋ ಅಂತ ಒಂದು ಸಿನಿಮಾ. ಅಂಡ್ ನಾನು ಧನಂಜಯ್ ಅವ್ರಿಗೆ ಕಂಗ್ರಾಚುಲೇಷನ್ಸ್ ಹೇಳಕ್ ಇಷ್ಟಪಡ್ತೀನಿ. ಇಂಥ ಒಳ್ಳೊಳ್ಳೆ ಸಿನಿಮಾಗಳಿಂದೂ ಬರಲಿ, ಒಳ್ಳೊಳ್ಳೆ ಕಾಂಟೆಂಟ್ ಆರಿಸ್ಕೊಂಡಿದ್ದಾರೆ. ಸೊ ಕಂಗ್ರಾಚುಲೇಷನ್ಸ್ ಇದು ಹೋಗ್ತೀನಿ. ಎಲ್ಲರಿಗೂ ಒಂದು ಥಿಯೇಟರ್ ಸಿನಿಮಾ.